75% ಬಟ್ಟೆ ಹಾಕೊಳ್ಳಿ. 75% ಹಾಕೊಂಡು ಇದು ಕ್ಲೋಸ್ ಮಾಡಿ. ಕ್ಲೋಸ್ ಆದ್ಮೇಲೆ ಪೌಡರ್ ಇದ್ರೆ ಪೌಡರ್, ಲಿಕ್ವಿಡ್ ಇದ್ರೆ ಲಿಕ್ವಿಡ್ ಇಲ್ಲಿ. ಓಕೆ, ಲಿಕ್ವಿಡ್ ಹಾಕಿದ್ರೆ ಇದು ನೋಡಿ ಸ್ಟ್ರೈಟ್ ಆಗಿ ಹಂಗೆ ಇರುತ್ತೆ. ಪೌಡರ್ ಹಾಕಿದ್ರೆ ಇದು ಓಪನ್ ಮಾಡ್ಬೇಕು ಬ್ಯಾಕ್ ಸೈಡ್. ಇಲ್ಲಿ ಕಂಫರ್ಟ್ ಬರುತ್ತೆ, ಡೆಟಲ್ ಇದ್ರೆ ಡೆಟಲ್. ಇದು ಸ್ಟಾರ್ಟ್ ಟೈಮ್ ಎಲ್ಲ ಕ್ಲೋಸ್ ಮಾಡಿ. ಕ್ಲೋಸ್ ಆದ್ಮೇಲೆ ಇಲ್ಲಿ ಪ್ರೋಗ್ರಾಮ್ಸ್ ಇರುತ್ತೆ. ಇದು ತಿರ್ಸ್ತಾ ಹೋದ್ರೆ ಒಂದೊಂದೇ ಪ್ರೋಗ್ರಾಮ್ ಸೆಟ್ ಆಗುತ್ತೆ. ಸೆಟ್ ಮಾಡ್ಕೊಂಡು ಇಲ್ಲಿ ಸ್ಟಾರ್ಟ್ ಕೊಡ್ಬೇಕು, ಸ್ಟಾರ್ಟ್ ಆಗುತ್ತೆ ನೋಡಿ. ಫಸ್ಟ್ ಒಂದು ನಿಮಗೆ ಕಾಟನ್ ಅಂತ ಬರುತ್ತೆ, ಕಾಟನ್ಗೆ ಆಟೋಮೆಟಿಕ್ ಅಂತ ಬರುತ್ತೆ. ಏನು ಬಟ್ಟೆ ಹಾಕೋತೀರಾ ನಿಮಗೆ ಅದಕ್ಕೆ ಅದೇ ಟೈಮಿಂಗ್ ತಗೊಳುತ್ತೆ. ಓಕೆ, ಅದೇ ಥರ ಮಿಕ್ಸ್ ಎಲ್ಲ ಥರ ಕ್ಲೋಸ್ ಬರುತ್ತೆ. ಅಲರ್ಜಿ ಕೇರ್ ಮನೇಲಿ ಯಾರು ಪೇಷಂಟ್ ಇದ್ರೆ ಅವ್ರ ಬಟ್ಟೆ ಹಾಕೊಬೋದು. ಕ್ವಿಕ್ ವಾಶ್ 15 ನಿಮಿಷ ವಾಶ್ ಆಗುತ್ತೆ. ಗಲೀಜು ಜಾಸ್ತಿ ಇಲ್ಲ, 4-5 ಬಟ್ಟೆ ಇದ್ರೆ ಅದಕ್ಕೆ ಹಾಕೊಬೋದು. ಡೆಲಿಕೇಟ್ ಚಿಕ್ಕ ಬಟ್ಟೆಗಳು ಸ್ಮೂತ್ ಕ್ಲಾಸ್ ಬರುತ್ತೆ. ಸೊ ನಿಮಗೆ ರಿಫ್ರೆಶ್ ಅಂದರೆ ಓನ್ಲಿ ಡ್ರೈ ವಾಶ್ ಮಾತ್ರ ಆಗೋದು. ಫಂಕ್ಷನ್ಗೆ ಪಾರ್ಟಿಗೆಲ್ಲ ಹಾಕೊಂತೀರಿ ನೋಡಿ ಆ ಥರದ್ದು ಮಾತ್ರ. ಓಕೆ, ಇದ್ರಲ್ಲಿ 1 ಪೇರ್ ಹಾಕ್ಬೇಕು, ಪೌಡ್ರ್ ಲಿಕ್ವಿಡ್ ಏನು ಹಾಕಬಾರ್ದು. ಓಕೆ, ಅದೇ ಥರ ಬೇಬಿ ಕೇರ್ಸ್ ಮಕ್ಕಳ ಬಟ್ಟೆ ಬರುತ್ತೆ. ಅದೇ ಥರ ಬೆಡ್ಶೀಟ್ಗಳು ಹಾಕೊಳ್ಳುವಂಥದ್ದು, ಅಂಡರ್ವೇರ್ಸ್ ಬರುತ್ತೆ. ಓಕೆ, ಸ್ಪಿನ್ ಓನ್ಲಿ ಡ್ರೈ ಮಾಡೋಕೆ ಮಾತ್ರ ಆಗುತ್ತೆ. ಶರ್ಟ್ಸ್ ಇದು ಸೆಲ್ಫ್ ಕ್ಲೀನಿಂಗ್ ಬರುತ್ತೆ. ಸೆಲ್ಫ್ ಕ್ಲೀನಿಂಗ್ ಬಂದ್ಬಿಟ್ಟು 30 ವಾಶ್ ಒಂದ್ಸಲ ಕ್ಲೀನ್ ಮಾಡ್ಕೋಬೇಕು. ಬಟ್ಟೆ ಗಲೀಜೆಲ್ಲ ಏನಾದ್ರು ಇದ್ರೆ ಒಳಗಡೆ ಡ್ರಮ್ ಒಳಗಡೆ ಏನೋ ಗಲೀಜ್ ಇದ್ರೆ ಎಲ್ಲ ಕ್ಲೀನ್ ಆಗುತ್ತೆ. ಓಕೆ, ರಿಮೋಟ್ ಬಂದ್ಬಿಟ್ಟು ಮನೇಲಿ ವೈಫೈ ಇದ್ರೆ ನಿಮ್ಮ ಮೊಬೈಲಲ್ಲಿ ಕೂಡ ಕಂಟ್ರೋಲ್ ಮಾಡ್ಕೋಬಹುದು. ಓಕೆ, ಸೊ ಇಷ್ಟು ಆಪ್ಷನ್ಸ್ ಇರುತ್ತೆ. ಮೇಲ್ಗಡೆ ಇರೋದು ಅಡಿಷನಲ್ ಆಪ್ಷನ್ಸ್ ನಿಮ್ಗೆ ಬೇಕಾದ್ರೆ ಸೆಲೆಕ್ಟ್ ಮಾಡ್ಬೋದು, ಇಲ್ಲ ಅಂದ್ರೆ ಇದು ನೋಡಿ. ಇದು ಡಿಲೇ ಬಂದ್ಬಿಟ್ಟು ಇಲ್ಲಿ ಎನಿ ವಾಶ್ ಇರುತ್ತೆ ನೋಡಿ. ಆ ವಾಶ್ ಬಂದ್ಬಿಟ್ಟು ಇವಾಗ ಬೇಡ, ಇನ್ನೊಂದು 4 ಅವರ್ 3 ಅವರ್ ಆದ್ಮೇಲೆ ಬೇಕು ಸೆಟ್ ಮಾಡ್ಕೋಬೇಕಂದ್ರೆ ಸೆಟ್ ಮಾಡ್ಬಿಟ್ಟು ಸ್ಟಾರ್ಟ್ ಕೊಟ್ರೆ ಆ ಟೈಮಲ್ಲಿ ಸ್ಟಾರ್ಟ್ ಆಗುತ್ತೆ. ಸ್ಟೀಮ್ ನಿಮ್ಗೆ 6 ಆಪ್ಷನ್ ಬರುತ್ತೆ. ಮೇಲ್ಗಡೆ 3 ಆಪ್ಷನ್, ಕೆಳಗಡೆ 3 ಆಪ್ಷನ್ಗೆ ಜಸ್ಟ್ ಪ್ರೆಸ್ ಮಾಡಿದ್ರೆ ಇಲ್ಲೊಂದು ಬಟ್ಟೆ ಮಾರ್ಕ್ ಬರುತ್ತೆ. ಸೊ ಅದೇ ತರ ನಿಮ್ಗೆ ಟೆಂಪರೇಚರ್ ಹಾಟ್ ವಾಟರ್ ಬೇಕಂದ್ರೂ ಕೂಡ ಮಾಡ್ಬೋದು. ಓಕೆ, ಇದು ಸ್ಪೀಡ್ ಬರುತ್ತೆ, ನಮ್ದು ರೊಟೇಷನ್ ಸ್ಪೀಡ್ ಬರುತ್ತೆ. ಎಕ್ಸ್ಟ್ರಾ ನಿಮ್ಗೆ ಜಾಲ್ಸೋದು ಎಕ್ಸ್ಟ್ರಾ ಬೇಕು ಅಂದ್ರೆ ಆಡ್ ಮಾಡ್ಕೋಬಹುದು. ಮೆಮೊರಿ ನಿಮ್ಗೆ ಯಾವ್ದು ಫೇವರೇಟ್ ಆಪ್ಷನ್ಸ್ ಇರುತ್ತೋ ಒಂದನ್ನ ಸೇವ್ ಮಾಡಿಟ್ಕೋಬಹುದು. ಸೇವ್ ಮಾಡಿಟ್ಕೊಂಡ್ರೆ ಪ್ರೆಸ್ ಮಾಡಿಕೊಂಡ್ರೆ ಮೆಮೊರಿಯನ್ನ ಸೇವ್ ಆಗುತ್ತೆ. ಓಕೆ, ನೆಕ್ಸ್ಟ್ ಟೈಮ್ ಯಾವ್ದು ಬೇರೆ ಆಪ್ಷನ್ಸ್ ಯೂಸ್ ಮಾಡಿದ್ರು ಮೆಮೊರಿ ಅಂತ ಬಳಸ್ಕೊಂಡ್ರೆ ನಿಮ್ಮ ಆಪ್ಷನ್ಸ್ ಬರುತ್ತೆ. ಓಕೆ, ಇದು ಸ್ಟಾರ್ಟ್ ಬಟನ್. ಯಾವ್ದು ಬೇಕು ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ಸ್ಟಾರ್ಟ್ ಕೊಡಿ. ಸ್ಟಾರ್ಟ್